ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಮೈ ಚಾನಲ್ ಪುಣಸ್ ಗ್ಯಾರೇಜ್. ಇಟ್ಸ್ ಅನ್ ಆಟೋಮೋಟಿವ್ ವರ್ಲ್ಡ್. ಹಿಂದಿನ ವಿಡಿಯೋದಲ್ಲಿ ನಾನು ತಮ್ಮೆಲ್ಲರಿಗೂ ಏರ್ ಫಿಲ್ಟರ್ ನ ಹಿಂಡೈ ಕಾರ್ಸ್ ನಲ್ಲಿ ಚೇಂಜ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೆ. ಇಂದಿನ ವಿಡಿಯೋದಲ್ಲಿ ಮತ್ತೆ ತಮ್ಮ ಮುಂದೆ ನಾನು ಕಾಣಿಸ್ಕೊಂತಾ ಇದ್ದೀನಿ. ಇಂದಿನ ವಿಡಿಯೋದಲ್ಲಿ ಅಕಸ್ಮಾತ್ ನೀವೆಲ್ಲರೂ ಟ್ರಿಪ್ ಹೋಗಿರ್ತೀರಾ ಕಾರ್ನಲ್ಲಿ, ಕಾರ್ ಕೆಟ್ಟು ಹೋಗ್ಬಿಡುತ್ತೆ, ಸ್ಟಾರ್ಟ್ ಆಗಲ್ಲ, ಅವಾಗ ಏನೇನ ನೀವು ಚೆಕ್ ಮಾಡಬೇಕಾಗತ್ತೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಅಂಡ್ ಸಪೋರ್ಟ್ ಮೀ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಹಳೆ ವಿಡಿಯೋಗಳನ್ನ ನೋಡಿ ಅದು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೂಡ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮೀ. ಓಕೆ, ಇವತ್ತಿನ ವಿಡಿಯೋ ಶುರು ಮಾಡ್ಬಿಡೋಣ. ನೀವೊಂದು ಒಳ್ಳೆ ಟ್ರಿಪ್ ಹೋಗ್ತಾ ಇದ್ದೀರಾ, ಮಧ್ಯದಲ್ಲಿ ರಾತ್ರಿ ಹೊತ್ತು ಯಾವ ಟೈಮಲ್ಲಿ ನಿಮ್ಮ ಮಧ್ಯದಲ್ಲಿ ಗಾಡಿ ಕೆಟ್ಟು ಹೋಗ್ಬಿಡುತ್ತೆ. ಆ ಟೈಮಲ್ಲಿ ಸುತ್ತಮುತ್ತ ಯಾವುದು ಮೆಕ್ಯಾನಿಕ್ ಶಾಪ್ಸ್ ಅಥವಾ ಗ್ಯಾರೇಜ್ ಇರಲ್ಲ, ಹಾಗೆ ಅಥವಾ ಇದ್ರೂ ಕೂಡ ಕ್ಲೋಸ್ ಆಗ್ಬಿಟ್ಟಿದೆ ಅಂತ ಭಾವಿಸಿ. ಎಷ್ಟು ಗಾಬರಿ ಆಗುತ್ತಲ್ವ, ಇಂಜಿನ್ ಸ್ಟಾರ್ಟ್ ಆಗ್ತಿಲ್ಲ ಅಥವಾ ಏನಪ್ಪ ಮಾಡೋದು ಅಂತ. ಆ ಟೈಮ್ನಲ್ಲಿ ನೀವೇನೇನನ್ನ ಚೆಕ್ ಮಾಡಿದ್ರೆ ಇಂಜಿನ್ ಸರಿ ಹೋಗೋ ಸಾಧ್ಯತೆ ಇರುತ್ತೆ. ಹಾಗೆ ಅದನ್ನ ಟ್ರಬಲ್ ಶೂಟ್ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಶುರು ಮಾಡ್ಬಿಡೋಣ. ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಸ್ಟಾರ್ಟ್ ಆಗ್ತಾ ಇಲ್ಲ ಅಂತಂದ್ರೆ ಫಸ್ಟ್ ಏನ್ರ ಸಮಸ್ಯೆ ಇರ್ಬೋದಪ್ಪ ಅಂತಂದ್ರೆ ಫಸ್ಟ್ ಪೆಟ್ರೋಲ್ ನೋಡಿ. ಪೆಟ್ರೋಲ್ ನಿಮ್ಮ ಗಾಡಿಯಲ್ಲಿ ಸಫಿಶಿಯಂಟ್ ಆಗಿದೆಯಾ ಅಂತ. ಪೆಟ್ರೋಲ್ ಇದೆ ಅಂತಂದ್ರೆ ಓಕೆ. ನೆಕ್ಸ್ಟ್ ಆಯಿಲ್ ನೀವು ರೀಸೆಂಟ್ ಆಗಿ ಚೇಂಜ್ ಮಾಡಿಸಿದ್ದೀರಾ ನೋಡಿ, ಓಕೆ. ನೆಕ್ಸ್ಟ್ ಅದಾದ್ಮೇಲೆ ಮೇನ್ ಬ್ಯಾಟ್ರಿ ನೋಡಿ. ಬ್ಯಾಟ್ರಿ ಇಸ್ ದ ಮೇನ್ ಪಾರ್ಟ್, ಓಕೆನಾ. ಬ್ಯಾಟ್ರಿನ ವೋಲ್ಟೇಜ್ ನ ನೀವು ವೋಲ್ಟೋಮೀಟರ್ ನಲ್ಲಿ ಚೆಕ್ ಮಾಡಿ. ಅಕಸ್ಮಾತ್ ನಿಮ್ಮ ಹತ್ರ ವೋಲ್ಟೋಮೀಟರ್ ಇಲ್ಲ ಅಂತಂದ್ರೆ ಲೈಟ್ಸ್ ನ ಆನ್ ಮಾಡಿ. ಲೈಟ್ಸ್ ನ ಆನ್ ಮಾಡಿದ್ಮೇಲೆ ಕೀನ ಒಂದ್ಸಲಿ ಕ್ರ್ಯಾಂಕ್ ಮಾಡಿ, ಇಂಜಿನ್ ನ ಕ್ರ್ಯಾಂಕ್ ಮಾಡಿ. ಕ್ರ್ಯಾಂಕ್ ಮಾಡಿದಾಗ ಲೈಟ್ಸ್ ಪೊಸಿಷನ್ ಏನಿರುತ್ತೆ ಅಥವಾ ಲೈಟ್ಸ್ ಇಂಟೆನ್ಸಿಟಿ ಏನಿರುತ್ತೆ ಅದರಲ್ಲಿ ಏನಾದ್ರು ಏರುಪೇರ್ ಆಗೇ ಆಗುತ್ತೆ. ಅಕಸ್ಮಾತ್ ಲೈಟ್ಸ್ ಆನ್ ಆದಾಗ ಹೆಂಗಿತ್ತೋ ಹಂಗೆ ಇದೆ ಅಂತಂದ್ರೆ ಸ್ಟಾರ್ಟರ್ ಮೋಟಾರ್ಗೆ ಒಂದು ವೈರಿಂಗ್ ಹೋಗಿರುತ್ತಲ್ಲ, ಆ ವೈರಿಂಗ್ ಬಿಟ್ಟು ಹೋಗಿರೋ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ನೀವು ಲೈಟ್ ಆನ್ ಮಾಡಿ ಕ್ರ್ಯಾಂಕ್ ಮಾಡ್ತಾ ಇದ್ದೀರಾ. ಕ್ರ್ಯಾಂಕ್ ಮಾಡಬೇಕಾದ್ರೆ ಲೈಟ್ಸ್ ಫುಲ್ ಡಿಮ್ ಆಗ್ತಿದೆ, ಫುಲ್ ಅಂತಂದ್ರೆ ಫುಲ್ ಇನ್ನೇನು ಆಫೇ ಆಗೋಗುತ್ತೆ ಅನ್ನೋ ಲೆವೆಲ್ ಡಿಮ್ ಆಗ್ತಿದೆ ಅಂತಂದ್ರೆ ಬ್ಯಾಟ್ರಿ ಡೆಡ್ ಆಗಿದೆ, ಹಳೇದಾಗಿದೆ ಬ್ಯಾಟ್ರಿ ಅಂತ ಅರ್ಥ. ನೆಕ್ಸ್ಟ್ ಡಿಮ್ ಆಗ್ತಾ ಇದೆ ಬಟ್ ಚೂರು ಡಿಮ್ ಆಗುತ್ತೆ, ಮತ್ತೆ ಹಂಗೆ ಇದೆ. ಚೂರು ಡಿಮ್ ಆಗುತ್ತೆ ಅಂತಂದ್ರೆ ಮೇನ್ಲಿ ಇಂಜಿನ್ ಬ್ಯಾಟ್ರಿ ಚೆನ್ನಾಗಿದೆ ಬಟ್ ಸ್ಟಾರ್ಟರ್ ಮೋಟಾರ್ ಹಾಳಾಗಿದೆ ಅಂತ ನಾವು ತಿಳ್ಕೊಬಹುದು. ಮೇನ್ಲಿ ಸ್ಟಾರ್ಟಿಂಗ್ ಸಿಸ್ಟಮ್ ಏನಪ್ಪಾ ಅಂತಂದ್ರೆ ಸ್ಟಾರ್ಟರ್ ಮೋಟಾರ್ ಮತ್ತೆ ಬ್ಯಾಟ್ರಿ ಮೇಲೆ ನಿಂತಿರುತ್ತೆ. ಸ್ಟಾರ್ಟರ್ ಮೋಟಾರ್ ಏನಕ್ಕಪ್ಪ ಅಂತಂದ್ರೆ ಇಂಜಿನ್ ನ ಕ್ರ್ಯಾಂಕ್ ಮಾಡಿಸುತ್ತೆ. ಕ್ರ್ಯಾಂಕ್ ಮಾಡಿಸಿದಾಗ ಮ್ಯಾನ್ಯಲಿ ಒಂಥರ ಕಿಕ್ ಹೊಡೆದಂಗೆ ಕ್ರ್ಯಾಂಕ್ ಮಾಡಿಸುತ್ತದು. ಅದಾದ್ಮೇಲೆ ಮ್ಯಾನ್ಯಲ್ ಆಗಿ ಸ್ಟಾರ್ಟ್ ಆಗುತ್ತೆ, ಓಕೆನಾ. ಅವಾಗ ನೀವು ಆ ತರದ ಸಮಸ್ಯೆಗಳ ತರ ಆದಾಗ ನೀವು ಒಂದ್ಸಲಿ ಸ್ಟಾರ್ಟರ್ ಮೋಟಾರ್ನ ಚೆಕ್ ಮಾಡಬೇಕಾಗುತ್ತೆ. ಬೇರೆ ಬ್ಯಾಟ್ರಿ ಸ್ಪೇರ್ ಬ್ಯಾಟ್ರಿ ಇತ್ತು ಅಂತಂದ್ರೆ ಸ್ಪೇರ್ ಬ್ಯಾಟ್ರಿನಲ್ಲಿ ಸ್ಟಾರ್ಟರ್ ಮೋಟಾರ್ನ ನೀವು ಸ್ಟಾರ್ಟರ್ ಮೋಟಾರ್ ಫೀಲ್ಡ್ ಸಿಗೆ ಟಚ್ ಮಾಡಿಸಿ ಸ್ಟಾರ್ಟ್ ಮಾಡಬಹುದು. ಇಲ್ಲ ಅಂತಂದ್ರೆ ಸ್ಟಾರ್ಟರ್ ಮೋಟಾರ್ನ ಆರ್ಮೇಚೂರ್ ಹಾಳಾಗಿರೋ ಸಾಧ್ಯತೆ ಕೂಡ ಇರುತ್ತೆ. ನೆಕ್ಸ್ಟ್ ಸ್ಟಾರ್ಟರ್ ಮೋಟಾರ್ ಕರೆಕ್ಟ್ ಆಗಿ ಬರ್ತಾ ಇದೆ, ಅಲ್ಲಿಗೆ ರೀಚು ಆಗ್ತಾ ಇದೆ ಎಲೆಕ್ಟ್ರಿಸಿಟಿ, ಬಟ್ ಸ್ಟಾರ್ಟರ್ ಮೋಟಾರ್ ನಿಧಾನಕ್ಕೆ ತಿರುಗ್ತಾ ಇದೆ ಅಂತಂದ್ರೆ ಬ್ಯಾಟ್ರಿ ಹಳೇದಾಗಿರೋ ಅಥವಾ ಬ್ಯಾಟ್ರಿ ಡೆಡ್ ಆಗಿರೋ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಂದ್ರೆ ಸ್ಟಾರ್ಟರ್ ಮೋಟಾರ್ನ ವೈಂಡಿಂಗ್ಸ್ ಇರುತ್ತಲ್ಲ, ಕಾಪರ್ ವೈಂಡಿಂಗ್ಸ್, ಅದು ಹಾಳಾಗಿರೋ ಸಾಧ್ಯತೆ ಇರುತ್ತೆ. ಅಂತಂದ್ರೆ ಆ ಫೀಲ್ಡ್ಸ್ ಇರುತ್ತಲ್ಲ, ಫೀಲ್ಡ್ಸ್ ವೇರಿ ಆಗಿದ್ರು ಕೂಡ ಆ ತರ ಆಗೋ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಈ ತರದನ್ನೆಲ್ಲ ಚೆಕ್ ಮಾಡಬೇಕಾಗುತ್ತೆ. ನಿಮ್ದೇನಾದ್ರೂ ಕಾರ್ಬೋರೇಟೆಡ್ ಗಾಡಿ ಆದ್ರೆ ಚೋಕ್ ಇರುತ್ತಲ್ಲ, ಚೋಕ್ ನ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇಲ್ಲ ಹೊಸ ನ್ಯೂ ಇಯರ್ ವರ್ಷನ್ ಫ್ಯೂಯಲ್ ಇಂಜೆಕ್ಟೆಡ್ ಗಾಡಿ ಅಂತಂದ್ರೆ ಅಲ್ಲಿ ಒಂದು ನಿಮ್ಮ ಡಿಸ್ಪ್ಲೇ ಅಂತಂದ್ರೆ ಓಡೋಮೀಟರ್ ನಲ್ಲಿ ಒಂದು ಮಾರ್ಕ್ ತೋರಿಸುತ್ತೆ. ಆ ಮಾರ್ಕ್ ನ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ. ಆ ಮಾರ್ಕ್ ತೋರಿಸ್ತು ಅಂತಂದ್ರೆ ಇಂಜಿನ್ ನಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅಲ್ಲಿ ಇದಾಗುತ್ತೆ. ಅವಾಗ ನೀವು ಮೆಕ್ಯಾನಿಕ್ಗೆ ಕಾಲ್ ಮಾಡಬೇಕಾಗುತ್ತೆ. ನೀವೇನು ಟ್ರೈ ಮಾಡೋಕ್ಕಾಗಲ್ಲ. ಫ್ಯೂಯಲ್ ಇಂಜೆಕ್ಟೆಡ್ ವೆಹಿಕಲ್ ಅಲ್ಲ ಆದ್ರೆ, ಡೀಸೆಲ್ ವೆಹಿಕಲ್ ಅಲ್ಲಾದ್ರೆ ಅದರಲ್ಲೂ ಕೂಡ ಒಂದು ಮಾರ್ಕ್ ಇರುತ್ತೆ. ಆ ಮಾರ್ಕ್ ನಾನು ಡಿಸ್ಪ್ಲೇ ತೋರಿಸ್ತಾ ಇದ್ದೀನಿ. ಆ ಮಾರ್ಕ್ ಬಂತು ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಒಂದು 4-5 ಸಲ ಕೀನ ಆಫ್ ಮಾಡ್ಬೇಕು ನೋಡಿ. ಡೀಸೆಲ್ ವೆಹಿಕಲ್ ಅಲ್ಲಿ ಕೀ ಆಫ್ ಮಾಡೋದು, ಆನ್ ಮಾಡೋದು, ಸ್ಟಾರ್ಟ್ ಮಾಡೋದು, ಆಗ್ಲಿಲ್ವಾ ಮತ್ತೆ ಆಫ್ ಮಾಡೋದು, 4-5 ಸಲ ಮಾಡಿದ್ರೆ ಸ್ಟಾರ್ಟ್ ಆಗೋ ಸಾಧ್ಯತೆ ಇರುತ್ತೆ. ಈ ತರ ಮಾಡಿದ್ರೆ ಸ್ಟಾರ್ಟ್ ಮಾಡಬಹುದು ಗಾಡಿನ. ಇಲ್ಲ ಅಂತಂದ್ರೆ ಬ್ಯಾಟ್ರಿ ಹಾಳಾಗಿದೆ ಅಂತಂದ್ರೆ ಯಾವ್ದಾದ್ರು ಜೋರಾಗಿ ಪುಷ್ ಮಾಡ್ಬಿಟ್ಟು ಫಸ್ಟ್ ಗೇರ್ ಅಲ್ಲ ಸೆಕೆಂಡ್ ಗೇರ್ ಅಲ್ಲ ಕ್ಲಚ್ ಬಿಟ್ರೆ ಅಲ್ಲಿ ಸ್ಟಾರ್ಟ್ ಮಾಡಬಹುದು. ಫ್ಯೂಯಲ್ ಇಂಜೆಕ್ಟೆಡ್ ವೆಹಿಕಲ್ ನಲ್ಲಿ ಫುಲ್ ಬ್ಯಾಟ್ರಿ, ನಾನು ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಫ್ಯೂಯಲ್ ಇಂಜೆಕ್ಟೆಡ್ ವೆಹಿಕಲ್ ಅಲ್ಲಿ ಫುಲ್ ಬ್ಯಾಟ್ರಿ ಡೆಡ್ ಆಗಿದೆ ಅಂತಂದ್ರೆ ಏನ್ ತಳ್ಳಿದ್ರು ಕೂಡ ಸ್ಟಾರ್ಟ್ ಆಗಲ್ಲ, ಬ್ಯಾಟ್ರಿನ ರಿಪ್ಲೇಸ್ ಮಾಡಿಸ್ಬೇಕಾಗುತ್ತೆ. ನೆಕ್ಸ್ಟ್ ಬೇಸಿಕ್ ಆಗಿ ಇನ್ನೇನೇನ್ ಚೆಕ್ ಮಾಡ್ಬೇಕಂತಂದ್ರೆ ಆಯಿಲ್ ಪ್ರೆಷರ್ ನ ಚೆಕ್ ಮಾಡಬೇಕು, ಆಯಿಲ್ ನ ಚೆಕ್ ಮಾಡಬೇಕು. ರೀಸೆಂಟ್ ಆಗಿ ಚೇಂಜ್ ಮಾಡಿಸಿದೀರಾ ಅಂತ. ಡ್ಯೂ ಟು ಮೋರ್ ಫ್ರಿಕ್ಷನ್ ಇಂಜಿನ್ ಸ್ಟಾರ್ಟ್ ಆಗದಲ್ಲೇ ಇರೋದು ಕೂಡ ಆಗಿರುತ್ತೆ. ಯಾಕೆಂದ್ರೆ ಲೂಬ್ರಿಕೇಟಿಂಗ್ ಆಯಿಲ್ ಕ್ಲೀನ್ ಆಗಿ ಹೋಗ್ತದೆ, ಫ್ರಿಕ್ಷನ್ ಜಾಸ್ತಿ ಆಗಿ ಪಿಸ್ಟನ್ ನಲ್ಲಿ ಇಂಜಿನ್ ಸ್ಟಾರ್ಟ್ ಆಗದಲ್ಲೇ ಇರೋ ಸಮಸ್ಯೆ ಕೂಡ ಆಗುತ್ತೆ. ನೆಕ್ಸ್ಟ್ ಸ್ಟಾರ್ಟರ್ ಮೋಟಾರ್ ಆಡ್ತಾ ಇದೆ ಬಟ್ ಸ್ಟಾರ್ಟ್ ಆಗ್ಬೇಕಾದ್ರೆ ಸೌಂಡ್ ಬರ್ತಾ ಇದೆ, ಕ್ರ್ಯಾಂಕ್ ಆಗ್ತಿದೆ, ಬಟ್ ನಾನು ಕೀನ ಹಿಂಗ್ ಬಿಟ್ಟ ಮೇಲೂ ಕೂಡ ಸ್ಟಾರ್ಟರ್ ಮೋಟಾರ್ ತಿರುಗ್ತಾನೆ ಇದೆ, ಇಂಜಿನ್ ಸೌಂಡ್ ಬರ್ತಾನೆ ಇದೆ ಅಂತಂದ್ರೆ
ರಿಲೇ ಹೋಗಿರೋ ಸಾಧ್ಯತೆ ಇರುತ್ತೆ. ಇಲ್ಲ ಸ್ಟಾರ್ಟರ್ ಮೋಟಾರ್ನ ಪಿನಿಯನ್ ಗೇರ್ಸ್ ಇರುತ್ತೆ, ಅದನ್ನ ಸ್ಟಾರ್ಟರ್ ಮೋಟಾರ್ ಸ್ಟಾರ್ಟ್ ಆಗಿದ ತಕ್ಷಣ ಸ್ಟಾರ್ಟರ್ ಮೋಟಾರ್ ಸುಮ್ಮನೆ ಆಗ್ಬೇಕು, ಅದನ್ನ ತಡೆಯಕ್ಕೆ ಅಂತ ಒಂದು ಪಿನಿಯನ್ ಗೇರ್ಸ್ ಇರುತ್ತೆ, ಅದು ಹಾಳಾಗಿರೋ ಸಾಧ್ಯತೆ ಕೂಡ ಇರುತ್ತೆ. ಇಲ್ಲ ಸ್ಟಾರ್ಟರ್ ಮೋಟಾರ್ ತಿರುಗ್ತಿದೆ ಬಟ್ ಇಂಜಿನ್ ಕ್ರ್ಯಾಂಕ್ ಆಗ್ತಿಲ್ಲ ಅಂತಂದ್ರೆ ಅದು ಕೂಡ ಪಿನಿಯನ್ ಗೇರ್ಸ್ ಹಾಳಾಗಿರುತ್ತೆ, ಅದನ್ನ ಚೆಕ್ ಮಾಡಬೇಕು. ನೆಕ್ಸ್ಟ್ ಸ್ಟಾರ್ಟ್ ಎಲ್ಲ ಸರಿಯಾಗಿದೆ, ಬ್ಯಾಟ್ರಿ ಸರಿಯಾಗಿದೆ, ಪಿನಿಯನ್ ಮೋಟಾರ್ ಸರಿಯಾಗಿದೆ, ಸ್ಟಾರ್ಟರ್ ಮೋಟಾರ್ ಎಲ್ಲ ಸರಿ ಇದೆ, ಬಟ್ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತಂದ್ರೆ ಕೂಲೆಂಟ್ ನೀವು ಚೇಂಜೇ ಮಾಡಿಸ್ತಲೇ ಹಳೆಯದಾಗ್ಬಿಟ್ಟಿದ್ರೆ ಅದರಲ್ಲಿ ಪ್ರಾಬ್ಲಮ್ ಬರೋ ಸಾಧ್ಯತೆ ಕೂಡ ಇದೆ. ಓಕೆನಾ. ನೆಕ್ಸ್ಟ್ ಆಯಿಲ್ ನ ಚೆಕ್ ಮಾಡಿ ಅಂತ ಹೇಳಿದೆ, ಫ್ಯೂಯಲ್ ನ ಚೆಕ್ ಮಾಡಿ ಅಂತ ಹೇಳಿದೆ. ಈ ತರ ಚೆಕ್ ಮಾಡ್ತಾ ಹೋದ್ರೆ ನಿಮ್ಗೆ ಏನ್ ತಪ್ಪಾಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಟ್ರಬಲ್ ಶೂಟ್ ಮಾಡಕ್ಕೆ ಈಸಿ ಆಗುತ್ತೆ. ಇನ್ನೊಂದು ಆಪರೇಟ್ ಆಗ್ತಾ ಇದೆ ಇಂಜಿನ್ ಬಟ್ ನಾಯ್ಸಿ ಆಪರೇಷನ್ ಅಂತಂದ್ರೆ ಮೇನ್ಲಿ ಕಾರ್ಬನ್ ಡೆಪಾಸಿಟ್ ಆಗಿರ್ಬೋದು. ಏನು ಫ್ಯೂಯಲ್ ಹೇಳ್ಕೊಳುತ್ತೆ ಅದ್ರಲ್ಲಿ ಕಾರ್ಬನ್ಸ್ ಇರುತ್ತಲ್ವಾ, ಹೈಡ್ರೋಕಾರ್ಬನ್ಸ್, ಆ ಕಾರ್ಬನ್ ಕಂಬಷನ್ ಚೇಂಬರ್ ಅಲ್ಲಿ ಇದಾಗಿದೆ ಕಲೆಕ್ಟ್ ಆಗಿರುತ್ತೆ, ಅದು ಸ್ಮೋಕ್ ನ ಮೂಲಕ ಸಖತ್ ಬ್ಲಾಕ್ ಸ್ಮೋಕ್ ಬರ್ತಾ ಇದೆ ಅಂತಂದ್ರೆ ಡಿಕಾರ್ಬನೈಸೇಷನ್ ಮಾಡಿಸ್ಬೇಕಾಗುತ್ತೆ. ಇಲ್ಲ ಸಖತ್ ಸೌಂಡ್ ಬರ್ತಿದೆ ಅಂತಂದ್ರೆ ಆಯಿಲ್ ಸಮಸ್ಯೆ ಕೂಡ ಇರಬಹುದು. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪಣಸ್ ಗ್ಯಾರೇಜ್ ಚಾನೆಲ್ಗೆ. ಆಮೇಲೆ ತಮ್ಮದೇನೇ ಅನಿಸಿಕೆಗಳಿದ್ರು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಕೇಳ್ಕೊಂತ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಮುಂದಿನ ವಿಡಿಯೋ ತನಕ ವೇಟ್ ಮಾಡ್ತೀರಿ. ನಮಸ್ಕಾರ.